ಥೀಮ್ಗಳೆಲ್ಲ ತಗೊಂಡಿದ್ರ, ಮೆಡಿಕಲ್ ಹಿಸ್ಟ್ರಿ ತಗೊಂಡಿದ್ರ, ಕರ್ನಾಟಕಕ್ಕೆ ಎಲ್ಲ ರಿಲೇಷನ್ಸ್ ತಗೊಂಡಿದ್ರ, ಅಗ್ರೇರಿಯನ್ ಹಿಸ್ಟ್ರಿ ತಗೊಂಡಿದ್ರ, ರಿಲಿಜಿಯಸ್ ಹಿಸ್ಟ್ರಿ ತಗೊಂಡಿದ್ರ, ಇದರಲ್ಲೆಲ್ಲ ನಿಮಗೆ ಹೆಚ್ಚು ಸ್ಯಾಟಿಸ್ಫ್ಯಾಕ್ಷನ್ ಇದ್ದದ್ದು ನಿಮ್ಮ ವರ್ಕ್ ಬಗ್ಗೆ ಯಾವ ಒಂದು ಥೀಮ್ನಲ್ಲಿ? ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳಿದ್ರು ಒಂದೇ ರೀತಿ ಚರ್ಚೆಗಳ ಮೇಲೆ ಹೊಸ ವಿಚಾರ ಬರ್ತಾ ಇತ್ತು. ಈಗ ವಿಜ್ಞಾನ ಇತಿಹಾಸ ಬರಬೇಕಂದಿದ್ದೆ ನನಗೆ, ಯಾವ ರೀತಿ ವಿಜ್ಞಾನ ಇತಿಹಾಸ ಬರಬೇಕು ಅಂತೇಳಿ, ಮುಖ್ಯವಾಗಿ ಹವಾಮಾನ ಶಾಸ್ತ್ರ ಅದು ವಿಚಾರ ಮುಂಚೆ ಹೆಚ್ಚು ಗಮನ ಕೊಡಲೇ ಇಲ್ಲ, ನಾವು ಗಮನ ಕೊಟ್ಟಿದ್ದೇವೆ. ಅದಕ್ಕೆ ಮತ್ತೊಂದು ಇತಿಹಾಸ ಗಮನ ಕೊಟ್ಟದ್ದು ಅಂತೇಳಿದ್ರೆ ಜಲ ನಿಯಂತ್ರಣ, ಯಾವ ಟ್ಯಾಂಕ್ ಕಟ್ಟುವುದು, ಅದೊಂದು ಯಾವ ರೀತಿ ನಾವು ಮಾಡ್ತಿದ್ದೇವೆ ಅಂತೇಳಿ ಇವೆರಡು ಮುಖ್ಯ ಗಮನ ಕೊಡಬೇಕಾದದ್ದು. ಮುಂದಿನ ರಿಸರ್ಚ್ ಸ್ಕಾಲರ್ಸಿಗೆ ನಿಮ್ಮ ಅವರು ಯಾವ್ದು ಅಧ್ಯಯನ ಮಾಡಬೇಕಾದ್ದು ಅಂತ ಅದೊಂದು ಕೇಳಿ. ಈಗಿನ ಮುಂದಿನ ಪೀಳಿಗೆ ರಿಸರ್ಚ್ ಸ್ಕಾಲರ್ಸ್ ಪೀಳಿಗೆಗೆ ಅವರು ಯಾವ ಯಾವ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಬಹುದು ಅಂತ ನಿಮ್ಮ ಅಭಿಪ್ರಾಯ? ಮುಖ್ಯವಾಗಿ ಜಾಗ್ರಫಿಕಲ್ ಹಿಸ್ಟ್ರಿ ಸ್ಟಡಿ ಮಾಡಬೇಕಾದ ಮುಖ್ಯವಾಗಿ ಆಯ್ತಲ್ಲ, ಮತ್ತು ಪರಿಸರದ ಫಾರೆಸ್ಟ್ ಆಗಿ ಆಯ್ತು ಅಂತೇಳಿ ಅದು ಅಗತ್ಯ ಬೇಕಾಗ್ತದೆ. ಫಾರೆಸ್ಟ್ ಸ್ಟಡಿ ಅದು ಮಾಡಬೇಕಾಗ್ತದೆ, ಪ್ಲ್ಯಾಂಟ್ಸ್ ಬಗ್ಗೆ ಎಲ್ಲ ವರ್ಕ್ ಮಾಡಬೇಕಾಗ್ತದೆ. ಅದಕ್ಕೆ ಬೇಕಷ್ಟು ವಸ್ತು ಉಂಟು ಮೆಡಿಸಿನ್ ಪ್ಲ್ಯಾಂಟ್ಸ್ ಬಗ್ಗೆ ಆಯ್ತಾ. ಅದೇ ರೀತಿ ಇನ್ನೊಂದು ರಿಸರ್ಚ್ ಅಂತೇಳಿ ಟ್ರೇಡ್ ಬಗ್ಗೆ ಹೆಚ್ಚಾಗಿ ಹೇಳಬೇಕಾಗ್ತದೆ, ಎಸ್ಪೆಷಲಿ ಸೀ ಟ್ರೇಡ್ ಬಗ್ಗೆ. ಆ ವಿಚಾರ ನಾವು ಆಗಿಂದ ತಿಳಿಸ್ತಾ ಇರಬೇಕು, ತಗೋಬೇಕಾಗ್ತದೆ ಅವರಿಗಿಂತ ಆ ವಿಚಾರ ಯಾವ ಟಾಪಿಕ್ ತಗೊಂಡು ಕೂಡ ಸೋರ್ಸಸ್ ಯಾವುದನ್ನು ಫಸ್ಟ್ ನೋಡ್ಕೋಬೇಕಾಗ್ತದೆ. ನ್ಯೂಮ್ಯಾಟಿಕ್ ಸೋರ್ಸಸ್ ಆಗಿ ಅದನ್ನು ಕೂಡ ನೋಡಬೇಕಾಗ್ತದೆ, ಅದು ಸ್ವಲ್ಪ ನೆಗೆಟ್ ಮಾಡಿದೆ ನಮ್ಮಲ್ಲಿ. ಅದರಲ್ಲಿ ಕೆಲವು ಅನ್ಪಬ್ಲಿಷ್ ಕೆಲವು ಸೋರ್ಸ್ ಡಾಕ್ಯುಮೆಂಟು ಪರ್ಸನಲ್ ರೆಕಾರ್ಡ್ಸು ಅದರಲ್ಲಿ ಅದು ಕೂಡ ನನಗೆ ಸ್ಟಡಿ ಮಾಡಬೇಕಾಗ್ತದೆ. ಇದೆಲ್ಲ ವಿಚಾರ ನಾನು ಸೋರ್ಸ್ ಬಗ್ಗೆ ನಾನು ಸೋರ್ಸಸ್ ಆಫ್ ಕರ್ನಾಟಕ ಹಿಸ್ಟ್ರಿ ಬರೆದಿದೆ ನನ್ನ ಪುಸ್ತಕ, ಹಾಗೆಲ್ಲ ಕರೆಕ್ಟ್ ಮಾಡಿ ಇಟ್ಟಿದ್ದೇನೆ ಪೇಪರ್. ನಿಮ್ಮ ಕೃತಿಗಳಲ್ಲಿ ಇದು ಒಂದು ವಿಶೇಷತೆ ಅಂದ್ರೆ ನೀವು ಸೆಲೆಕ್ಟೆಡ್ ಬಿಬ್ಲಿಯೋಗ್ರಫಿ ಕೊಡ್ತೀರಾ, ನೀವು ಸೆಲೆಕ್ಟೆಡ್ ಬಿಬ್ಲಿಯೋಗ್ರಫಿ ಕೊಡ್ತೀರಾ ನಿಮ್ಮ ಕೃತಿಗಳಲ್ಲಿ, ಅದು ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಯಾಕಂದ್ರೆ ಒಂದೇ ಕಡೆಯಲ್ಲಿ ಎಲ್ಲಾ ಸೋರ್ಸಸ್ ಬಗ್ಗೆ ನೀವು ಮಾಹಿತಿ ಕೊಡ್ತೀರ, ಅದಕ್ಕೆ ನಾವು ಸಂಶೋಧಕರಾಗಿ ನಿಮಗೆ ಚಿರಋಣಿ. ಥ್ಯಾಂಕ್ಸ್ ಹೇಳ್ಬಿಟ್ಟು ಥ್ಯಾಂಕ್ಸ್ ಹೇಳ್ಬಿಟ್ಟು ಜಗದೀಶ್. ಎಲ್ಲ ಕೃಷಿ ಕೂಡ ಎಲ್ಲ ತಕ್ಕ ಹೋಗಿ ಬಿಟ್ಟು ಕೂಡ ಅಂತ ಕೃಷಿಯ ಮೇಲೆ ಕಾಲು ನೋವು ಉಂಟು ಸರ್, ಸ್ವಲ್ಪ ಕಾಲು ನೋವು ಸ್ವಲ್ಪ ಅಲ್ಲ ನೋವು ನೋವಿಲ್ಲ ನಡಿವತ್ತಿಗೆ ಅಪ್ಪ ನೋಯ್ತದೆ ಅಷ್ಟೇ ಮತ್ತೆ ಅಂತ ಹೇಳಿ ಅಷ್ಟೇ.